ಧಾರಿ ಅಂತ ಕರ್ಣಾರು ಹುಡುಗಿ ಪಡಗೈ ಧಾರಿ ಅಂತ ಯಾತಕ್ಕಾಗಿ ಬಂದೆ ಹುಡುಗಿ ಸರ್ವ ಸಭಾಯಲ್ಲಿ ಬಂದು ನಿನ್ನ ಕಷ್ಟ ನೀಡಿದೆ ಕಾಮ ಕಟ್ಟಿ ಹಿಡಕೋರ ಗೋರವೇನಪ್ಪ ಹೋಗಿ ಗಟ್ಟಿ ಹಿಡಕೋರ ಗೋರವೇನಪ್ಪ ಗಟ್ಟಿ ಬರಲಾರದಂತೆ ಸುತ್ತ ಬಿಡತನವ ಸುತ್ತ ಬೀಜನ ತಾರೋ ಸುತ್ತ ಬಿಡತನವ ಸುತ್ತ ಬೀಜನ ತಾರೋ ಅದಕ್ಕೆ ಮತ್ತೆ ಹೇಳಮ್ಮ ಮತ್ತೆ ಹೇಳ್ತಾರ ಮಾತಾರ ಈ ನೀರಾದ್ರೆ ಹೆಂಗಂತ ಅವ್ರು ಹೇಳ್ತಾರ ನೀರ್ ಹೆಣ್ಣು ಈಗ ನಮಗ ಸಮಸ್ಯೆ ಹೊಂಟಾರ ಹಂಗ ಈಗ ಮುಂಜಾನೆ ಒಂದ್ 4 ಹನಿ ಮಳೆ ಬಂದದ ನಾನು ಮಳೆ ಅಂದಾರ ಇಲ್ಲಿ ತಾಯಿ ಬಂದ್ಮೇಲ ಏನಂದಾರ ಏನಂದಾರ ಇವ್ರು ಗಂಗಾ ಅಂತಾರ ಅವ ಮೊದಲ ಮೇಘರಾಜ ಮೇಘರಾಜ ಆಮೇಲೆ ಗಂಗಾರೇನು ತುಂಗಾರೇನು ಪೊಂಗಾರೇನು ಏನೇನು ಮೊದಲ ಮೇಘರಾಜ ಅವ ಸಮಸ್ಯೆ ಉಂಟದ ಏನ್ ಹೊಂಟದ್ರಿ ಮಾಸ್ತರ ಏನ್ ಬಂದಾನ ಏನ್ ಬಂದಾರಿ ಮೇಘರಾಜ ಬಂದ ಕೆಳಗೆ ಇವ್ರು ಗಂಗಾ ಆಗತ್ತೆ ಗಂಗಾ ಅನ್ಕೇಸಿ ತೊಟ್ಲಾಗ ಹಾಕಿದಾಗ ಇವ್ರು ಇದ್ರು ಹೌದು ಬೇಕಲ್ಲ ಮಾಸ್ತರ ಇವ್ರು ಹಾಕ್ಯಾರೋ ಗಂಗಾ ಅಂತ ಬೇಕಲ್ಲ ಅದಕ್ಕೆ ಸುಮ್ಗೆ ಏನಾರ ಕುಬಾಳಿ ಒಂದು ನಡೆಯಂಗಿಲ್ಲ ತೊಟ್ಲಾಗ ಹಾಕಿದವ್ರ ಹೆಸರು ಖರೆ ಇತ್ತು ಅಂದ್ರೆ ಅವ್ರು ಹೇಳಕ್ ಚಲೋ ನಾವು ಕಣ್ಣಿಲೆ ನೋಡಿವಿ ಬರ್ದಿಟ್ಟಾರ ಅಂತ ಹೇಳಕ್ ಚಲೋ ಹನಿ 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 ಕೂಡ ಎಲ್ಲಿಗೆ ಹೋಗ್ತದ ಹಳ್ಳಕ್ಕೆ ಹೋಗ್ತದ ಹಳ ಹಳ ಕೂಡ ಎಲ್ಲಿಗೆ ಹೋಗ್ತದ ಹೊಳಿಗೆ ಹೋಗ್ಯಾವ ಹೊಳಿ ಸೇರಿ ಎಲ್ಲಿಗೆ ಹೋಗ್ಯಾವ ಸಮುದ್ರಕ್ಕೆ ಹೋಗ್ಯಾವ ಆ ಸಮುದ್ರಕ್ಕೆ ಏನಂದಾರ ಏನಂದಾರ ಹೇಳೋದಕ್ಕೆ ಸಮುದ್ರ ನಾಟ ಕರ್ದಾರ ಅವ್ರಿಗೆ ಹುಡು ನಿಮ್ ನೀರೇ ಹೆಣ್ಣ ತಿಳ್ಕೊ ಆ ನೀರಿನ ಹೆಣ್ಣತ್ತ ಅಕ್ಷರ ಮೂಡಿಸಿ ನೋಡೋ ನೀರಿನ ಮ್ಯಾಗ ನೋಡ್ತದೇನು ಮೂಡಾದ ಹೆಣ್ಣ ಮೂಡ್ಲಾರ್ದ ಮಾತ್ರ ಅದು ಗಂಡ ಯಾಕ್ರಿ ಭೂಮಿ ಹತ್ತ ಬರ್ತೀರಿ ಭೂಮಿ ಹೆಣ್ಣ ತಂದ್ರಿ ನೀರಿನ ಮ್ಯಾಗ ಹೆಣ್ಣತ್ತ ಬರ್ಕೋಸಿ ನೋಡೋ ನೋಡ್ತದೇನು ನೋಡಂಗಿಲ್ಲ ಅದಕ್ಕೆ ಹ್ಯಾಂಗ ಹೆಣ್ಣೆಲ್ಲ ಕೊಡ್ತದೆ ಬರಂಗಿಲ್ಲ ಯಾವ ಆಧಾರದ ಮ್ಯಾಗ ನೀವು ಹೆಣ್ಣ ಹೇಳಕತ್ತೀರಿ ಅದಕ್ಕಾಗಿ ಯಾವ ನಮ್ಮ 12ನೇ ಶತಮಾನದಲ್ಲಿರುವಂತ ಬಸವಣ್ಣ ಏನ್ ಹೇಳ ಇವ್ರು ತಾಯಿಗೆ ನೆನೆಸಿಲ್ಲ ಹೆಣ್ಣಿಗೆ ನೆನೆಸಿಲ್ಲ ಹೆಣ್ತಿಗೆ ನೆನೆಸಿಲ್ಲ ಯಾರಿಗೂ ನೆನೆಸಿಲ್ಲ ಏನಂದವ ತಂದೆ ನೀನು ತಾಯಿ ನೀನು ಬಂದು ನೀನು ಬೆಳಗ ನೀನು ಸರ್ವಸ್ವವು ನೀನೇ ಮಾತ್ರ ಸಕೂಡಲ ಸಂಗಮ ದೇವ ಅಂತ ಬಸವಣ್ಣ ಬೇಡ್ಕೋಣ ಯಾರಿಗೆ ಕೂಡಲ ಸಂಗಮ ಅಂತ ಬೇಡ್ಕೊಂಡವ ಯಾಕೆ ಹ್ಯಾಂಡ್ರಿ ಮಾಡ್ಕೊಂಡಿದ್ದಲ್ಲ ಹ್ಯಾಂಡ್ರಿ ಬೇಡ್ಕೋಬೇಕಾಗಿತ್ತಲ್ಲವ ಮಾಡ್ಕೊಂಡಿದ್ದ ಬಸವಣ್ಣ ಇಬ್ಬರಿಗೆ ಮಾಡ್ಕೊಂಡಿದ್ದ ಎರಡಕ್ಕ ಬಿಟ್ಟೆ ಹೋಗಿ ನಾವು ಕುದುರೆ ಮೇಲೆ ನೀವು ಕಿಸ್ಬಾಯಿ ಎಲ್ಲೇ ಹೋಗ್ತೀರಿ ಎಲ್ಲೆಲ್ಲಿ ಹೋಗಿದ್ದಾವೆ ಎರಡು ಬಿದ್ದಾವಿದ್ರೆ ಎರಡು ಹೆಣ್ಮಕ್ಳು ಮತ್ತ ಅವ್ರ ಮಲ್ಯಾಕ ಮೋಕ್ಷ ಇತ್ತಲ್ಲ ಅವ್ರಿಗೆ ಬೇಡ್ಕೋಬೇಕಾಗಿತ್ತಲ್ಲ ಬಸವಣ್ಣ ಕೂಡಲ ಸಂಗಮನಾಥಿಗೆ ಯಾಕೆ ಬೇಡ್ಕೊಂಡವ ಏನು ಇಲ್ಲ ಖಾಲಿ ಅದ ಇದು ಖಾಲಿ ಅದ ಹೆಣ್ಣ ಹೋಗ ಕಾರಣಕ್ಕಾಗಿ ನಡಬರ್ಕ್ ಬಂತೀನಿ ಇದು ಗಂಟು ಬಿದ್ದದ ಕಿಸ್ಬಾಯಿ ಬಂದು ಕೂಡ್ಕೊಂಡು ಮತ್ ಕಿಸ್ಬಾಯಿ ಮಾತ್ರ ಸತ್ ಹೋಗ್ಯಾರ ಹಂಗೆ ಇದ್ರ ಬಲ್ಲ ಕೆಲಸ ಇಲ್ಲ ಅದಕ್ಕಾಗಿ ನಮ್ಮ ನಿಜಗುಣಾರರು ಯಾವ ನಿಜಗುಣಾರರು ಏನ್ ಹೇಳ್ಯಾರ ಕೈವಲಗಳು ಬರ್ದಾರ ಸ್ವಚ್ಛ ಏನನ್ನಾರ ಅವ್ರ ಮೊದಲು ಗುರುವಿಗೆ ಬೆಳೆಸ್ಯಾರ ತಾಯಿಗೆ ಬೆಳೆಸಿಲ್ಲ ತಂದೆಗೆ ಬೆಳೆಸಿಲ್ಲ ಹೆಣ್ಣಿಗೆ ಬೆಳೆಸಿಲ್ಲ ಅವ್ರು ಹೆಣ್ಣಿಗೆ ಬೆಳೆಸ್ಯಾರ ಸ್ತ್ರೀಗಳು ವಚನೋಪದೇಶವನ್ನು ಆಲಿಸಿದಾಗ ಅವರು ನರರಿಗೆ ಮುಗುತಿ ಅಂದಾನಿಲ್ಲ ಶ್ರೀಗುರು ವಚನೋಪದೇಶವನ್ನು ಆಲಿಸಿದಾಗಲೂ ನರರಿಗೆ ಮುಗುತಿ ಅಂದ ನಾವು ಮತ್ತ ಶ್ರೀಗುರು ತಾಯಿಯ ಉಪದೇಶವನ್ನು ಆಲಿಸಿ ನಾಗಳವರು ನರರಿಗೆ ಮುಗುತಿ ಅನ್ಬೇಕಾಗಿತ್ತಲ್ಲ ಹೆಣ್ಣಿನ ಉಪದೇಶವನ್ನು ಆಲಿಸಿ ನಾಗಳವರು ನರರಿಗೆ ಮುಗುತಿ ಅನ್ಬೇಕಾಗಿತ್ತಲ್ಲ ಯಾಕಂದಿಲ್ಲವ ಹೆಣ್ಣಿನ ಬೆಲ್ಲಕ್ಕೇನು ಇಲ್ಲ ಅದಕ್ಕಾಗಿ ಅವ ಗುರುವಿಗೆ ಮಾತ್ರ ಮೊದಲು ಬೆಳೆಸ್ಯಾನವ ದುಡ್ಡ ಕರ್ಮವಲ್ಲಗರು ಪುಣ್ಯವನ್ನೇ ಮಾಡು ಹರ ನಡಿ ಬಿಡಿ ಶಾಂತರೊಡ ನಾಡು ಪುಣ್ಯವನ್ನೇ ಮಾಡೋ ಹೇಳವ ಕುಂದು ಒಡೆಯದಿರು ಕಾಮಾದಿಗಳನ್ನು ಜಯಿಸು ಅಂದ್ರ ಮೂರು ಮಾತ್ರ ಗುಣಗಳು ನಮ್ಮ ತಾಯಿ ಬೆಲ್ಲಕ್ಕೆ ಇರ್ತಾವ ಅಂತ ಹೇಳಕ್ಕೆ ಅಂತಃಕರಣ ಅನ್ನೋದು ತಾಯಿ ಬೆಲ್ಲಕ್ಕೆ ಇರ್ತಾವ ಅಂತ ಹೇಳಿ ಮತ್ತ ಅಂತಃಕರಣ ಇದ್ದಕ್ಕೆ
ಚಂದ್ರ ಇದ್ದವ ಸಾಲಿ ಕಲಿತಿದ್ದ ಯಾರ ಬಳಿ ಬೃಹಸ್ಪತಿ ಬಳಿ ಯಾಕ ಹೌದಪ್ಪ ಸಾಲಿ ಕಲಿತಿದ್ದಿಲ್ಲ ಏ ಕರ್ತಾನಲ್ರಿ ಸಾಲಿ ಕಲಿಯುವಂತ ಟೈಮ್ ಒಳಗೆ ವಿದ್ಯೆ ಎಲ್ಲ ಪರಿಪೂರ್ಣ ಆಯ್ತು ಆಯ್ತು ಗುರುವಿಗೆ ಬಂದು ಕೇಳಿದ ಚಂದ್ರ ಏನಂತ ಯಪ್ಪ ನನಗೆ ಆ ವಿದ್ಯೆ ಎಲ್ಲ ಪರಿಪೂರ್ಣ ಕೊಟ್ಟಿದಿ ಪಟ್ಟಿದಿ ಖರೆ ನನಗೆ ಬಹಳ ಆನಂದ ಆಗ್ಯದ ಆನಂದ ಆಗ್ಯದ ನಾನು ನಿನಗೆ ಏನವ ಗುರುಕಾಣಿಕೆ ಕೊಡ್ಬೇಕ ತಿಳ್ಕೊಂಡು ಬಂದೀನಿ ಅಂದವ ಅವಾಗ ಏನಂತನ್ರಿ ಗುರು ಅವಾಗ ಗುರು ಏನಂದ ನನಗೇನು ಬೇಕಾಗಿಲ್ಲಪ್ಪ ನನ್ನ ಬಲ್ಯಾಕ ಆಶೆ ಇಲ್ಲ ನಾನು ಏನು ಮಾಡಿ ತಗೊಂಡು ಅಂದವ ಹೌದು ಯಾರಿಗ್ ಕೊಡ್ಬೇಕು ಅಂತ ಕಂಡಿದ್ದಕ್ಕೆ ನೋಡ್ರಿ ಈಕಿ ಹೆಣ್ಣಿನ ಮರಕ್ಕಿ ಎಷ್ಟೋ ಹೂ ಹಚ್ಕೊಂಡು ತಿರುಗಾಡಕತ್ತ ಹೆಂಗಸರು ಹೌದಪ್ಪ ಇದಕ್ಕೆ ಗೊತ್ತಿಲ್ಲ ಹೌದು ಅವಾಗ ಏನು ಮಾಡ್ದ ಗುರು ಇದ್ದಾವ ನನಗೇನು ಬೇಕಾಗಿಲ್ಲ ನೀನ್ ಮಗು ಮನ್ಯಾಗ ರೊಟ್ಟಿ ಮಾಡ್ಲಕತ್ತ ಆಕಿನ ಬಲ್ಯಾಕ ಹೋಗೋಣ ನಾವು ಆಕಿ ಬಹಳ ಆಸೆ ಅದ ಯಾಕೆ ಆಸ್ಬಿಡ್ಕೇಳ ನಿಮ್ಮ ಅವ್ವ ಆಕಿಗೆ ಏನ್ ಬೇಕು ಏನು ಬೇಕಾಗಿತ್ತಂದ್ರೆ ನಿಮ್ಮ ಮಗು ಕೊಡುವಪ್ಪ ಅಂದ ಇವ ಅವಾಗ ಏನ್ ಮಾಡ್ತಾನ್ರಿ ಚಂದ್ರ ಬಂದ್ರಿ ಈಕಿ ಬರೋದ ರೊಟ್ಟಿ ಮಾಡ್ಲಕತ್ತ ರೊಟ್ಟಿ ಮಾಡೋ ಕೆಲಸ ಅದೇ ಹೌದು ಅಪ್ಪನ ಕೆಲಸ ಗೊತ್ತಿಲ್ಲ ಈಕಿ. ಅವಾಗ ಬಂದಕ್ಕೆ ಕೇಳೋ ಚಂದ್ರ ಇದ್ದಾವ ಏನ್ ಕೇಳ್ತಾನ್ರಿ ಕೇಳೋದಕ್ಕೆ ಏನ್ ಹೇಳ ಏನ್ ಹೇಳ್ತಾರ್ರಿ ಒಂದ್ ದಿನ ನನ್ನ ಹಾಸಿಗೆ ಬರ್ಬೇಕಂತ ಬೇಡ್ಕೊಂಡಾಳ ಈಕಿ ಹೌದು ಹೌದು ಮಗನ ಮ್ಯಾಗ ಮನಸ್ಸು ಮಾಡ್ಯಾಳ ಹೌದು ಇದಕ್ಕೆ ಏನ್ ಅಂತ ಕಾಣ ಅಂತೀರಿ ಏನಂತೀರಿ ಇದಕ್ಕೆ ಯಾವ್ದ್ರಿ ಮಾಸ್ತರ ಮತ್ತ ಆಕಿಗೆ ಹೆಂಗ್ ಹೆಣ್ಣೆಲ್ಲ ಕೊಡ್ತದ ಆಕಿ ಹೆಂಗ್ ತಾಯಿ ಎಲ್ಲ ಕೊಡ್ತದ ಹೌದು ಹ್ಯಾಂಗ ಕೊಡ್ತಾಯ ಅಂದ್ರ ಕನ್ಬೇಕು ಗುರುವಿನ ಹೆಂಗ್ ಕೇಳಿದ್ರೆ ತಾಯಿ ಇದ್ದಂಗಿಲ್ಲ ಯಾವ್ದ್ರಿ ಮಾಸ್ತರ ಮತ್ತೆ ಸ್ವತಃ ತಾಯಿನೇ ಮತ್ತೆ ಮಗನ ಮ್ಯಾಗ ಮನಸ್ಸು ಮಾಡ್ತಾಳ ಆಕಿ ಹೆಂಗ್ ತಾಯಿ ಎಲ್ಲ ಕೊಡ್ತದ ಹೆಂಗ್ ಹೇಳಿ ಹತ್ತೆಲ್ಲ ಬರ್ತದ ಹೆಣ್ಣಿಗೆ ಏನೋ ಬರಂಗಿಲ್ರಿ ಅದಕ್ಕೆ ತಂಗಿ ಅಂತಃಕರಣದ ಗುಣ ಅಂತ ಹೇಳ್ತೀವಿ ಹೌದು ಇದೇನು ಅಂತಃಕರಣ ಗುಣ ದುರ್ಗುಣನು ನೀವ್ ಹೆಣ್ಮಕ್ಳು ಒಂದ್ ಗಿಲಾಸ್ ನೀರ್ ತುಂಬ್ಕೋರಿ ಅದ್ರ ಬಿದ್ರೆ ಸಾಯ್ರಿ ನೀವು ಹೆಣ್ಮಕ್ಳು ಹಾಡೋರು ಹೌದಲ್ರಿ ಅದಕ್ಕೆ ಏನ್ ಹೇಳ್ತಾರೆ ಕವಿಗಳು ಹಂಗಿಲ್ರಿ ಎಲ್ಲಕ್ಕೂ ಮಾತ್ರ ಏನಂದಾರ ಏನಂತಾರ್ರಿ ಅವನಿಗೆ ಮಾತ್ರ ಕೊಡಗೈ ಧಾರಿ ಅಂತ ಕರೆದಾರ ನೀ ಮೊದಲು ನೀ ಬಂದಿದ್ದಪ್ಪ ಅಂತಂದ್ರೆ ನೀ ಯಾರು ಹೌದು ನೀ ಎದಕ್ಕಾಗಿ ಬಂದಿದ್ದೆ ಅಂತ ಕವಿಗಳು ಕೇಳಕತ್ತಾರ ಹೇಳ್ತಾರಲ್ರಿ ಮಾಸ್ತರ ನಾನೇ ಹುಡುಗಿನ ಜಗತ್ತೆ ಅಂತ ಹೇಳಕತ್ತ ಹೌದು ನಾನು ಕವಿ ಅಂತ ಕೇಳಕತ್ತಾನ ನೀ ಯಾರು ಎಲ್ಲಿಂದ ಬಂದಿದ್ದಿ ಇಲ್ಲಿಗೆ ಬರ್ಬೇಕಾದ್ರೆ ನಿನಗೆ ಯಾರು ಕರೆಸ್ಯಾರ ಯಾರು ಕರೆದು ಬಂದಿದೋ ಕಲ್ಲಾರ್ದು ಬಂದಿದ್ದಿ ಇಲ್ಲಿಗೆ ಮತ್ ಯಾರು ಕರ್ಸಿದ್ರು ನಮ್ ಚಾಂದ್ರ ಕರ್ಸಿದ್ರು ತಾಯಿನ ಅರ್ಥ ಇದ್ರಲ್ಲ ತಾಯಿ ತಂದಿ ಯಾರು ಅದಾರೋ ಇಲ್ಲೋ ಆಹಾ ಕೇಳಕತ್ತಾನ ಕವಿ ಯಾವ್ದನ್ನ ಕೇಳ್ತಾರ ಮಾಸ್ತರ ಅವ್ರು ತಪ್ಪು ಸಾರ ಮಾತು ನಿನಗೆ ಗೊತ್ತು ಮಾಡಿ ಹೇಳ್ತೀನಿ ಅಂತ ಅವ್ರು ಹೇಳ್ಯಾರ ಹೌದು ಮತ್ತೆ ಬೀಜಿನಿಂದ ಜಗತ್ತೆ ಹುಟ್ಟಿದತ್ತ ತಾವೇ ಹೇಳ್ಯಾರ ಆಹಾ ಪಂಚಮಹಾಭೂತಗಳು ಮಾತ್ರ ಏನದಾವಲ್ಲ ಮೊದಲು 3 ಬೀಜ ಅದಾವ ಅಂತ ಹೇಳ್ಯಾರ ಹೌದು 3 ಬೀಜ ಗಂಡದವಪ್ಪ ತಂದಾಗ ಬೀಜಿನಿಂದ ಜಗತ್ತೆ ಹುಟ್ಟಿದಂದ್ರೆ ನಾವು ಗಂಡಸ್ರಿ ಅಷ್ಟ ನಮಗೂ ಅದು ಹೌದು ನೋಡ ಮುಂದೆ ಏನೇನು ಹೇಳ್ತಾವ ಅನ್ನೋದು ಏ ಮೂರಾರು ದುಸ್ತರ ಸೌಳೆ ಧೂರ ನೀರಿನ ಉನ್ನನೆ ಬರಹುವ ಹೊರಗೆ ಮೇಲಿನ ಉನ್ನನೆ ತರಮನ ಧನ ಗುರು ಚರಣಕ ನೀಡಲು ಕೈಲಾಸ ಕೈ ಮಾಡಿ ತರಮನ ಧನ ಗುರು ಚರಣಕ ನೀಡಲು ಕೈಲಾಸ ಕೈ ಮಾಡಿ ಭಕ್ತಿಗಾಗಿ ಮೂಲ ಭಕ್ತಿನ ಕಾರಣ ನಿನ್ನ ಶಕ್ತಿ ಕೆಲಸ ಅಲ್ಲೇ ನಡೆಯಾರಣ ನಿನ್ನ ಹೆಣ್ಣಿನ ಕೆಲಸ ಅಲ್ಲೇ ರಕ್ತ ಹೋಗುವೆ ರಕ್ತರಾಗಲು ಭಕ್ತಿಯಿಂದ ಹೇಳಕೋ ಅವರ ಹಂಗನೇಗಿನ ಅದರಲ್ಲಿ ಆಧಾರ ಹೇಳುವುದಕ್ಕಾಗಿ ಹೇಳ
ಕಂಡವರೇ ಮುಂದ ಏನ್ ಮಾಡ್ಯಾರ ಪಡ್ಕೋತಾರ ಎಂದು ಉತ್ತಾರೆ ವಿಷ ಹೆಂಗ ಬೆಳೆಸಿದರು ಹೊರಗೆ ಉತ್ತಾರೆ ವಿಷ ಹೆಂಗ ಮತ್ತೆ ಕೇಳೋರು ಏನ್ ಕೇಳ್ಯಾರಿ ಆಗ್ರ ಪೂಜೆ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ ಮಾಡಿದ ಸ್ತೋತ್ರ ಗಣೇಶಂದು ಅಂದ್ರ ಕ್ಯಾಲಿ ಹಾಡಾಗ ಒಟ್ಟು ಕಿವಿ ಮುಚ್ಕೊಂಡು ಕೂತಾ ಇವು ಹೌದು ಕಿವಿಡಿದ್ದಂಗ ಅಂತ ಕಿವಿ ಕೇಳ್ಸಂಗ ಕಿವಿ ಏನ್ರಿ ಏಪ ಕಿವಿ ಒಂದೇ ಹೌದೇವ ಅವ್ರದು ಹೆಂಗ ಚಿತ್ತ ಬ್ಯಾರೆ ಕಡೆ ಹೋಗ್ಯಾವ ಆಗ್ರ ಪೂಜೆ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ ಅಂತ ನಾವು ಹಾಡಿದೆವು ಹೌದು ಗಣಪತಿ ನಿನ್ನ ಸ್ತೋತ್ರ ಅಂತ ಹಾಡಿವ ಏ ಹಾಡಿಲ್ಲ ಬರ್ತಾರ ನಾವು ಹಾಡಿಲ್ಲ ಅವ್ರಿಗೆ ನಾವು ಕಾಲೇ ಅಂತ ಸುರುವಿಗೆ ಇದ್ದಾರೆ ನಾನೇ ಗಣಪತಿಗೆ ಸ್ತೋತ್ರ ಮಾಡಿರ್ಬೇಕಂತ ಅವ್ರು ಹಚ್ಕೊಂಡ್ರ ಎಲ್ಲ ಪೈಗ ಬಾ ಹೇಳಿದೇವ್ ತಮ್ಮ ಅವ್ರಿಗೆಲ್ಲ ಅವ್ರು ಕಿವಿಯಾಗಿ ಇಳುದಿಲ್ಲ ಅವ್ರಿಗೆ ಮೌಲಾಲಿ ಧಾನ್ಸೂರ್ ಮೌಲಾಲಿಗೆ ನೀನೇ ಮಾತ್ರ ತೋರಿಸಿದಪ್ಪ ಯಾರಿಗೆ ಸೂರ್ಯನ್ ಮಾತ್ರ ತೋರಿಸ್ಕೊಂಡು ನೀನೇ ತಿಳ್ಕೊಂಡು ನಾವೆಲ್ಲ ವರ್ಣನೆ ಮಾಡಿದ್ದೆವು ಹಂಗೆಲ್ಲ ನೀವು ಹೆಣ್ಮಕ್ಳು ತೋರಿಸಿದ್ರೆ ಉದಾಹರಣೆ ಕೊಡ್ಬೇಕಾಗಿತ್ತಕಿ ಯಾಕಂದ್ರೆ ಹುಡುಗಿ ಗೊತ್ತಿದ್ದಂಗಿಲ್ಲ ನಮ್ಮತ್ರ ಇಂತ ಇಲ್ಲಿ ತೋರ್ಸ್ಯಾಳಪ್ಪ ನೀವು ಪರಮ ಸೂರ್ಯ ಅಕ್ಕಿನೇ ಮಾತ್ರ ಇಂತಕ್ಕೆ ಶ್ರೇಷ್ಠ ಅಂತ ಹೇಳ್ಬೇಕಾಗಿತ್ತು ಅದು ಇದು ಬಿಟ್ಟಾಳ ಈಗ ಮೂರು ಕನ್ನಡ ಕೈ ಹಾಕ್ಯಾಳ ಮತ್ತ ಈ ಕಡೆ ವೇದ ಕಡೆ ಹೋದ್ರ ಅಂದ್ರ ಮತ್ತ ಜ್ಞಾನೇಶ್ವರ ಬಾಣಿನ ಬಾಯಿಲೆ ವೇದ ವಚನ ಅವನು ಮತ್ತ ಚಲೋನೆ ತಂಗಿ ಹೆಸರು ಮುಕ್ತವಾಯಿ ಜ್ಞಾನೇಶ್ವರನ ತಂಗಿ ಹೆಸರು ಮುಕ್ತವಾಯಿ ಮುಕ್ತಾಯಿ ಈಗ ರೊಟ್ಟಿ ಮಾಡಬೇಕಾದ್ರ ಕೆಳ ಉರಿ ಮಾಡಿ ಮ್ಯಾಗ ಹಂಚಿಟ್ಟು ಮ್ಯಾಗ ರೊಟ್ಟಿ ಹಾಕ್ತಾಳಿಕಿ ಇವ್ರು ಮುಕ್ತವಾಯಿ ಇದ್ದಾಗ ಏನ್ ಮಾಡ್ಯಾಳ ಏನ್ ಮಾಡ್ಯಾಳ ಜ್ಞಾನೇಶ್ವರ ಬಗ್ಗೆ ನಿಂದಿರ್ತಿದ್ದ ಮ್ಯಾಗ ಬೆನ್ನಿನ ಮ್ಯಾಗ ಉರಿ ಹೇಳ್ತಿತ್ತು ಅದ್ರ ಮ್ಯಾಗ ರೊಟ್ಟಿ ಹಾಕಿ ರೊಟ್ಟಿ ಕಾಸ್ತಾಳಕಿ ಇದು ಉರಿ ಯಾರು ಮಾಡಿದ ಪವಾಡ ಇದು ಜ್ಞಾನೇಶ್ವರ ಮಹಾರಾಜ್ ಮಾಡಿದ ಪವಾಡ ಈಗ ಆ ತಂಗಿದ್ದಕ್ಕೆ ರೊಟ್ಟಿ ಮಾಡಂಗ ಆಯ್ತಂದ್ರ ನೀವ್ ಬಗ್ಗಿದ್ರಪ್ಪ ನಾ ರೊಟ್ಟಿ ಮಾಡ್ತೀರಿ ಬೆನ್ನಿನ ಮ್ಯಾಗ ಇರ್ತೇವೆ ಬೆನ್ನಿನ ಮ್ಯಾಗ ರೊಟ್ಟಿ ಹಾಕಿ ರೊಟ್ಟಿ ಕಾಸ್ ಕೊಡ್ತೇವೆ ಇಂತ ತಾಕತ್ತ ಯಾರು ಬಲ್ಲದ ನಮ್ಮ ಜ್ಞಾನೇಶ್ವರ ಮಹಾರಾಜನ ಬಲ್ಲಾಕ ಕಲ್ಯಾಣದವ್ರು ಬಾಗೇವಾಡಿ ಸಾಕಿನ ಬಳ್ಳೋಳಿ ಅಲ್ಲಿ ಅವ್ರು ಕೂಡ ಬಳ್ಳೋಳಿಗೆ ಈ ಜಾತ್ರೆ ಮುಂದ ಧಾರ್ಮಿಕ ಟೈಮ್ದಾಗ ಬಳ್ಳೋಳಿಗೆ ಹೇಳ್ಯಾರ ನಮ್ಗ ಅದೇ ನಾವು ಹೊಯ್ಗಳಾದ್ರು ಕೂಡ ಇಲ್ಲಾದ್ರು ಒಂದು ₹1 ಸಾಧನ ಸಲ್ಸ್ಯಾರ ಅವ್ರಿಗೆ ಅವ್ರು ಕೂಡ ಇಲ್ಲಿ ವಾಸ ಮಾಡಿರುವಂತ ಯಾವ ನಮ್ಮ ಗುಟ್ಟೇಶ್ವರಿ ತಾಯಿ ಮತ್ತು ಮಾಸಾಟಿ ತಾಯಿ ಅವ್ರ ಅಂತ ಸಂಪತ್ಗಳು ಕಾಪಾಡ ತಿಳ್ಕೊಂಡು ಪಟ್ಟದ ಹಣ ನಾನು ಸ್ವೀಕಾರ ಮಾಡ್ತೀನಿ ಅದಕ್ಕ ಇವ್ರು ಗಂಗಾದೇವಿನ ಹೆಚ್ಚತ್ತಪ್ಪ ಅಂದ್ರಪ್ಪ ಅಂತಂದ್ರ ಗಂಗಾದೇವಿ ತಲೆಯಾಗಿ ಇಟ್ಕೊಂಡು ಅಂತ ಹೇಳೋದಕ್ಕೆ ಆಕಿ ಹೆಚ್ಚಿನ ಹಾಕಿದ್ರಪ್ಪ ಅಂತಂದ್ರ ಹುಟ್ಟಿದ ಮಕ್ಳಿಗೆ ಯಾರ ಕೊಂತಾರೇನ್ರಿ ಹುಟ್ಟಿದ ಕೂಡಲೇ ಒಂದೊಂದು ಮಕ್ಳಿಗೆ ಬೈದ ತಲೆ ಹೊಡೆದು ಸಾಯ್ ಹೊಡೆದೈತಿ ಎಷ್ಟ್ ಮಂದಿಗೆ 7 ಮಕ್ಳಿಗೆ ಸಾಯ್ ಹೊಡೆದ ಎಂಟನೇದವ್ ನೀವು ಹೊರಡ್ರೆ ಅದು ಮತ್ತೆ ಬೇರೆ ಆಗ್ತಿತ್ತದು ಎಂಟನೇದವ ಭೀಷ್ಮಾಚಾರಿ ಎಂಟನೇದವ ಒಬ್ಬರ ಮಗನಿಗೆ ಉಳಿಸ್ಯಾಳ ಅವನಿಗೆ ಉಳಿಸ್ಯಾಳ ಮತ್ತು ನಾನು ಹೊಟ್ಟಿಲೆ ಹುಟ್ಟಿದ ಮಕ್ಕಳ ಖಬರ ಈಗಿಲ್ಲ ಕಲ್ಲಿನ ಮೇಲೆ ಎತ್ತಿ ಬರ್ದಾಳ ಅಕ್ಕಿಗೆ ಹೆಂಗೆ ಹೆಚ್ಚಲ್ಲ ಕೊಡ್ತದ ಎಂತಿಂತ ಕೃತ್ಯಗಳು ಮಾಡ ಅಂತಃಕರಣ ಅನ್ನುವಂಥದ್ದು ನಿಮ್ ತಾಯಿ ಬಲ್ಯಾಕ ಆಗಂಗಪ್ಪ ಅಂತಂದ್ರ ಬೇಡ ನಿನ್ನ ಹೆಣ್ಣು ಅನ್ನುವಂಥದ್ದು ಮಾತ್ರ ಶ್ರೇಷ್ಠ ಇತ್ತಪ್ಪ ಅಂತಂದ್ರ ಒಂದೊಂದು ಜಾಗದಾಗ ಬಂದು ಇವ್ರು ಒಟ್ಟು ಇವ್ರ ತಾಯಿದಲ್ಲಿ ಯಾರು ಬಂದೇ ಇಲ್ಲ ಅಲ್ಲಿ ಇವ್ರ ಅಪಮಾನ ಆಗ್ಬಿಟ್ಟ ಪಾರ್ವತಿಗೆ ಭಸ್ಮಾಸುರ ಬೇನ್ ಹತ್ತಿದ್ದ ಭಸ್ಮಾಸುರ ಬೇನ್ ಹತ್ತಿದಾಗ ಇವ್ರ ಹೆಣ್ಮಕ್ಳು ಬಹಳ ಮಂದಿ ಇದ್ರಲ್ಲ ದುರ್ಗವಿದ್ರು ಚೌಡವಿದ್ರು ಮರ್ಗವಿದ್ರು ಪೋಚವಿದ್ರು ಪೋಚವಿದ್ರು ಕಾರ್ಕಾಲೇವಿದ್ರು ಮತ್ತೆ ಇವ್ರು